ಮಾರ್ನಿಂಗ್ ಗಾಯ್ಸ್. ಇದು ಬಿಂದಾಸ್ ಬಾಲು ಅಲ್ಲ, ಬಿಂದಾಸ್ ಬಾಲು ಫ್ರೆಂಡ್ ನವಾಜು ಆ್ಯಂಡ್ ಇವರು ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ನಾವು ಇವತ್ತು ವಯನಾಡ್ ಹೋಗ್ತಾ ಇದ್ದೀವಿ. ತುಂಬ ಪ್ಲ್ಯಾನ್ಸ್ ಇದೆ, ಸೊ ಅಲ್ಲಿ ಹೋದಾಗ ಹೇಳ್ತೀವಿ. ಸೊ ಇವಾಗ ಟೈಮು ಆಲ್ಮೋಸ್ಟ್ 3:30 ಆಗಿದೆ. ಸೊ ನಾವು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ವಿಡಿಯೋ. ಸೊ ಬಂದರು ನಮ್ಮ ಬಿಂದಾಸ್ ಬಾಲು. ಹಾಯ್ ಫ್ರೆಂಡ್, ದಿಸ್ ಇಸ್ ಬಾಲು. ನೀವು ನೋಡ್ತಿದ್ದೀರಾ ಬಿಂದಾಸ್ ಬಾಲು. ಇವತ್ತು ನಾವು ಇವ್ರು ಹೇಳ್ದಂಗೆ ಕೇರಳಕ್ಕೆ ಹೋಗ್ತಾ ಇದ್ದೀವಿ. ಟೋಟಲ್ 2 ವೆಹಿಕಲ್ಸ್ ಇದೆ. ಒಂದು 500 ಆಬ್ವಿಯಸ್ಲಿ ನನ್ನ ಗಾಡಿ, ಇನ್ನೊಂದು ಬಂದುಬಿಟ್ಟು 220cc ನವಾಜ್ದು. ಸೊ ಬನ್ನಿ ಇವತ್ತು ಹೋಗೋಣ. ಇಲ್ಲಿಂದ ಆಲ್ಮೋಸ್ಟ್ ಟೈಮ್ ಎಷ್ಟಿದೆ ಮಗ? 3:48 ಆಗಿದೆ. ಹೌದಾ? ಸೊ 3:48 ಆಗಿದೆ. ಮೈಸೂರು ಮೇಲಿಂದ ಹೋಗ್ತಿದ್ದೀವಿ. 6 ಗಂಟೆಗೆಲ್ಲ ಬಂಡೀಪುರ ಫಾರೆಸ್ಟ್ ಓಪನ್ ಆಗುತ್ತೆ. ಸೊ ಅಲ್ಲೊಂದು 25 ಕಿಲೋಮೀಟರ್ ಇರುತ್ತೆ. ಸದ್ಯಕ್ಕೆ ಮೈಸೂರಿಗೆ ಹೋಗಿ ಅಲ್ಲಿ ಸಿಗೋಣ. ಸೊ ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. ಬಾಯ್. ಮೈಸೂರು ಆಲ್ಮೋಸ್ಟ್ ಒಂದು 10 ಕಿಲೋಮೀಟರ್ಸ್ ಇರುತ್ತೆ ಅನಿಸುತ್ತೆ. ಸಿಕ್ಕಾಪಟ್ಟೆ ಚಳಿ ಇದೆ. ಸರಿ ಬನ್ನಿ ಟೀ ಕುಡಿಯೋಣ. ಯಾವುದು ಇದಾ? ಹಾಂ ಇದಾ? ಓಕೆ, ಸ್ವಲ್ಪ 220 ಓಡಿಸೋಣ. ತುಂಬ ದಿನ ಆಯಿತು. ಫ್ರೆಂಡ್ಸ್, ತುಂಬ ದಿನ ಆಯಿತು ಈ ಗಾಡಿ ಓಡಿಸಿ. ಯಾವಾಗಲೂ ಅಷ್ಟೇ ಇರುತ್ತೆ. ಸಿಟ್ಟಿಂಗ್ ಪೊಸಿಷನ್ ಕೂಡ ಸಕ್ಕತ್ತಾಗಿರುತ್ತೆ. ನನ್ನ ಫೇವ್ರೇಟ್ ಗಾಡಿ ಪಲ್ಸರ್ 220. ಮೈಸೂರು ರೋಡು ಮುಂಚೆ ಥರ ಇಲ್ಲ, ಇವಾಗ ಹೈವೇ ಬರ್ತಿದ್ದಲ್ಲ. ಸೊ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ. ಚಳಿ ಮಾತ್ರ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಫಾಗ್ ಅಂತ. ನನ್ನ ಕ್ಯಾಮ್ರಾಗೆ ನಾನು ಇನ್ನೂ ಮೈಕ್ ತೊಗೊಂಡಿಲ್ಲ. ಸೊ ಹಾಗಾಗಿ ನಿಮಗೆ ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಇರುತ್ತೆ. ನೀವು ಸಡನ್ನಾಗಿ ಇಟ್ಕೊಂಡು ಹೋಗಲಿ. ಎಂಜಾಯ್ ದ ವೇವ್. ಮಸ್ತಾಗಿದೆ. ಆ್ಯಂಡ್ ಮೈಸೂರಲ್ಲಿ ಇದೊಂದು ಸ್ಟ್ರೈಟ್ ರೋಡು. ಈ ಕಡೆ ಈ ಥರ ಬಿಲ್ಡಿಂಗ್ಸ್ ಇರೋದು ಆಲ್ಮೋಸ್ಟ್ ಮಂಗಳೂರು ಫೀಲ್ ಬರುತ್ತೆ. ಮಂಗಳೂರಲ್ಲಿ ಕೂಡ ಆಲ್ಮೋಸ್ಟ್ ಹೀಗೆ ಇರುತ್ತೆ. ಆ್ಯಂಡ್ ಇಲ್ಲಿ ತುಂಬ ಹಳೇ ಬಿಲ್ಡಿಂಗಲ್ಸ್ ಕಾಣಿಸ್ತಾ ಇರುತ್ತೆ. ತುಂಬ ಸುಮಾರು ವರ್ಷದ ಹಳೇ ಬಿಲ್ಡಿಂಗಲ್ಲಿ ಹಾಗೆ ಇರುತ್ತೆ ನೋಡಿ. ಎಕ್ಸಾಂಪಲ್ ಈ ಬಿಲ್ಡಿಂಗು ಆ್ಯಂಡ್ ಅದು ಈ ಬಿಲ್ಡಿಂಗು. ಸೊ ಚೆನ್ನಾಗಿರುತ್ತೆ ಒಂಥರ. ಇದೇಂಟಿ ಬ್ರೋ? ಆ ಬರ್ಡ್ಸ್ ನೋಡಿ ಎಷ್ಟು ಸಕ್ಕತ್ತಾಗಿದೆ. Seriously, it's very decent and clear. ನನಗೆ ತುಂಬ ಇಷ್ಟ ಮೈಸೂರು. ಆ್ಯಂಡ್ ಮೈಸೂರು ಪೀಪಲ್ಸ್ ಆಲ್ಸೋ, ಐ ಲವ್ ದೆಮ್. ಮೈಸೂರು ಪ್ಯಾಲೇಸ್, ಮೈಸೂರು ಪ್ಯಾಲೇಸ್. ಕಾಮತ್ ಹೋಟೆಲ್, ಆ್ಯಕ್ಚುಲಿ ಕಾಮತ್ ಹೋಟೆಲ್ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಾಫಿ, ಒಳ್ಳೆ ಟಿಫನ್ ಇರುತ್ತೆ. ಆಲ್ಮೋಸ್ಟ್ ನ್ಯಾಷನಲ್ ಹೈವೇಗಳಲ್ಲಿ ಕಾಮತ್ ಹೋಟೆಲ್ ಇರುತ್ತೆ. ನನಗೆ ಆ ಹೋಟೆಲ್ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿರುತ್ತೆ. ಡೀಸೆಂಟ್ ಪ್ರೈಸ್, ಡೀಸೆಂಟ್ ಟೇಸ್ಟ್. ಇವರೆಲ್ಲ ಇಲ್ಲಿಂದ ನಡ್ಕೊಂಡೇ ಹೋಗ್ತಾರೆ ಶಬರಿಮಲೆಗೆ. వీళ్ళందరూ శబరిమలవరకు నడుచుకుని వెళ్తారు. శబరిమలకి 350 కిలోమీటర్లు ಬೈ ವಾಕ್ వెళ్తారు. ನೋಡಿ ಫ್ರೆಂಡ್ಸ್, ನಿಮ್ಗೇನಾದರೂ ಕಾಣಿಸ್ತಾ ಇದೆಯಾ? ನತ್ತೆ ಮುಂದೆ ಯಾವ ವೆಹಿಕಲ್ ಇದೆ ಕೂಡ ಗೊತ್ತಾಗ್ತಾ ಇಲ್ಲ. ఏంటి ఏం కనిపించట్లేదు. ఏదో యాక్సిడెంట్ అయింది. ఓ మై గాడ్. ಏನು ಮಗ, ಅದು ಫಾಗಿಂದಾನೆ ಅನಿಸುತ್ತೆ. ಇವಾಗ ಆಗಿದಾ? ಅಂದರೆ ತುಂಬ ಮಂಜಿತ್ತಲ್ವಾ? ಜೋರಾಗಿ ಬಂದು ಹೊಡೆದ್ಬಿಟ್ಟಿದ್ದಾನೆ. ನಿಲ್ಲಿ ಬಸ್ಸಿಗೆ ಕೊಡ್ತಿರೋದು ಯಾರಿಗೇನು ಆಗಿಲ್ಲಲ್ಲ. ಒಬ್ಬ ಡ್ರೈವರ್ಗೆ ಬೆಡ್ ಬಂದ್ಬಿಟ್ಟ.
ಅಲ್ಲಿ ಆ ರೆಡ್ ಬಸ್ಸಲ್ಲಿ ಹಿಂದೆ ಕೂತವ್ರಿಗೇನು ಆಗಿಲ್ವಾ? ಬಸ್ಸು ಸಗಂ ಬೈದು ಅದೇನು ಪರವಾಗಿಲ್ಲ. ಅದು ಏನಾಗುತ್ತೆ ಅಂದರೆ ಮಗ ಒಂದ್ಸಲ ಮುಂಬೈಯಲ್ಲಿ ಆಗಿತ್ತು, ಮುಂಬೈ ಡೆಲ್ಲಿ. ಆ್ಯಕ್ಚುಲಿ ನಾನು ಅಂದ್ಕೊಂಡೆ ಫ್ರೆಂಡ್ಸು ಈ ಥರ ಇಷ್ಟೊಂದು ಫಾಗ್ ಇದ್ದರೆ ಇಲ್ಲಿ ಡೆಫಿನೆಟ್ಲಿ ಸಮ್ ಆ್ಯಕ್ಸಿಡೆಂಟ್ಸ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಸೊ ನೋಡಿ ಇವಾಗ ನಮ್ಮ ಕರ್ನಾಟಕ ಬಸ್ಸು KSRTC ಇನ್ನೊಂದು ಕೇರಳ ಬಸ್ಸು KSRTC ಹೊಡೆದ್ಬಿಟ್ಟಿದೆ. ಸೊ ಈ ರೇಂಜ್ಗೆ ಡ್ಯಾಮೇಜ್ ಆಗಿದೆ. ಬಟ್ ಫಾಗ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಈ ಥರ ಜಾಸ್ತಿ ಫಾಗ್ ಇರೋದ್ರಿಂದ ಹಿಂದ್ಗಡೆ ಬಸ್ಗಳು ಸ್ಪೀಡಾಗಿ ಬಂದುಬಿಟ್ರೆ ಗೊತ್ತಾಗಲ್ಲ ಇಲ್ಲಿ ಬಸ್ಗಳಿರೋದು, ಹೊಡೆದು ಬಿಡ್ತಾರೆ. ಸೊ ಡ್ರೈವರ್ಗೆ ಸ್ವಲ್ಪ ಬ್ಲಡ್ ಎಲ್ಲ ಬಂದಿದೆಯಂತೆ. ಬಟ್ಟು ಬೇರೆ ಥರ ದುರಂತ ಏನೂ ಆಗಿಲ್ಲ, ಜಸ್ಟು ಈಗ ಸ್ವಲ್ಪ ಹತ್ರಲ್ಲಿ ಆಗಿರೋದಂತೆ. ಬಟ್ಟು ಸೀರಿಯಸ್ಲಿ ಹೆಂಗಾಗಿದೆ ನೋಡಿ, ಇದ್ರದ್ದು ಡೋರೇ ಕಿತ್ಕೊಂಡ್ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಓ ಮೈ ಗಾಡ್. ಅದೇ ಕಾರ್ನರಲ್ಲಿ ಬಂದು ಹೊಡೆದ್ಬಿಟ್ಟಿದ್ದಾನೆ. ಹಾಫ್ ಆನ್ ಅವರ್ ಕೂಡ ಆಗಿಲ್ಲ ಅನಿಸುತ್ತೆ ಇನ್ನು. ಸೊ ಹಿಂಗಾಗಿದೆ. ಬ್ರೋ ಕೀ తీసుకొనొచ్చా ಬೈಕ್ నుంచి ಕೀ? ಈ ರೇಂಜ್ ಫಾಗ್ ಇದ್ರೆ ಇಲ್ಲೊಂದು ಬಸ್ ಇದೆ ಅಂತ ಗಾಡಿ ಅವನು ಜೋರಾಗಿ ಬಂದು ಹೊಡೆದ್ಬಿಟ್ರೆ ಇನ್ನೊಂದು ಆಗ್ಬಿಡುತ್ತೆ. ಹಾಂ, ಇಲ್ಲಿ ಬಂದು ನಿಂತು ಹೋಗ್ತಿದ್ದು. ಅಟ್ಲೀಸ್ಟ್ ಏನಾದರೂ ಅವರು ಗಿಡದ ಏನಾದರೂ ಎಲ್ಲಿಗೆ ಬೇಕಾಗುತ್ತೆ. ಅರ್ಜೆಂಟಲ್ಲಿದೆ ನನ್ನ ಮಗ. ಎಲ್ಲಿ ಬರ್ತಿಲ್ಲ ಅಲ್ಲಿ ಕೈ కుట్టుకొడుతుంది. ముండ్లు ఉంటాయి చూసుకో. ఇక్కడ ಸಾಕ್ಬಿಡು ಗೊತ್ತಾಗುತ್ತಿನ್ನ. ಅಟ್ಲೀಸ್ಟ್ ಇನ್ನೇನು ಬರ್ತಾ ಫೋಕ್ ಕಮ್ಮಿ ಆಗುತ್ತೆ ಬಿಡು. ಬಾ ನೋಡು, ಅವ್ನ ಗಾಡೀಲಿ ಗ್ಲಾಸ್ ಫುಲ್ ಫಾಗ್ ಆಗಿಬಿಟ್ಟಿದೆ. ಅವ್ನಿಗೇನೋ ಕಾಣಿಸುತ್ತೆ ಅಲ್ವಾ, ಅವ್ನ ಡ್ರೈವರೇ ಕಾಣಿಸಲ್ಲ ಹೊರಗಡೆ. కాదు అక్కడ ನೋಡಿ ಫ್ರೆಂಡ್ಸ್, ಆ ಲಾರಿದು ಫುಲ್ ಫಾಗ್ ಆಗಿಬಿಟ್ಟಿದೆ. ಸರಿ ಫ್ರೆಂಡ್ಸ್, ಅಯ್ಯೋ ನನ್ನ ಮಗಂದು ಕಿತ್ತೋಗಿರೋ ಅಭ್ಯಾಸ ಪ್ಯಾಂಟ್ ಓಡಿಸ್ಕೊಳ್ಳೋದು. ಪ್ಯಾಂಟೆಲ್ಲ ಗಲೀಜು ಮಾಡ್ಕೊಂಡೆ. ಸರಿ ಬನ್ನಿ ಹೋಗೋಣ. ಮಗುಗೆ ಏನೋ ತಿನ್ನಿಸ್ತಾ ಇದೆ, ಇವರು ಏನೋ ತಿಂತಾ ಇದ್ದಾರೆ. ಏನೋ ಸ್ಟೈಲಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡಿದ್ದಾರೆ.
ಸರಿ ಮತ್ತೆ ಹೋಗು, ಫಾಲೋ ಮಾಡ್ತೀನಿ ನಿಂದೆ. ಗೊತ್ತಲ್ವಾ ರೂಟು, ಬಟ್ ಅಲ್ಲೆಲ್ಲೋ ರೈಟ್ ಲೆಫ್ಟ್ ತೊಗೊಳೋದಿದೆ ಸಿಟಿಲಿ, ಅದೊಂದು ಸ್ವಲ್ಪ ಕನ್ಫ್ಯೂಸ್ ಅಷ್ಟೇ. ಆ ಕಡೆ ಲೋಕಲ್ ಸಿಟಿ. ಮಗ ಇವೇ ನಾನು ಚಾಕ್ಲೇಟ್ ತೊಗೋಬೇಕು. ಏನು ತಗೋಬೇಕು? ಚಾಕ್ಲೇಟ್ಸು. ಮುಂದಕ್ಕೆ ಹೋಗೋಣ, ಹಿಂಗೆ ತಾನೇ ಹೋಗ್ಬೇಕು. ಹೆಂಗೆ ಹೋಗ್ಬೇಕೀಗ? ಚಾಕ್ಲೇಟ್ ಬರ್ತೀನಿ.